ಇವತ್ತಿಂದ ನನ್ನ ಜೀವನ ತುಂಬ ವಿಭಿನ್ನವಾಗಿರುತ್ತೆ. ಯಾಕಂತಂದರೆ ಅಲ್ಲಿ ನೀನಿರೋದಿಲ್ಲ. ಯಾವಾಗಂದ್ರವಾಗ ನಾನು ನಿನ್ನ ಜೊತೆ ಮಾತಾಡೋಕ್ಕಾಗೋದಿಲ್ಲ. ಅಪ್ಕೋಬೇಕನ್ನಿಸ್ದಾಗ, ಮುದ್ದಾಡ್ಬೇಕನ್ನಿಸ್ದಾಗ, ಮುಟ್ಬೇಕನ್ನಿಸ್ದಾಗ ನಾನು ನಿನಗೆ ಸಿಗೋದಿಲ್ಲ. ನನಗೆ ಗೊತ್ತಾಗ್ತಾ ಇಲ್ಲ ಇದೆಲ್ಲ ನನ್ನಿಂದ ಸಾಧ್ಯನಾ ಅಂತ. ನನ್ನಿಂದ ನಿನ್ನನ್ನು ಮರೆತು ಬದುಕೋಕ್ಕಾಗುತ್ತಾ? ನಿನ್ನ ನೆನಪುಗಳೊಡನೆ ಪ್ರಯಾಣ ಬೆಳೆಸ್ತಾ ಇದ್ದೀನಿ. ದಾರಿಯುದ್ದಕ್ಕೂ ನೀನೇ ನನಗೆ ಕೈ ಹಿಡಿದು ನಡೆಸ್ತಾ ಇದೆಯಾ ಅನ್ನಿಸ್ತಾ ಇದೆ. ಪಾಪು, ಇದೆಲ್ಲ ನನ್ನಿಂದ ಸಾಧ್ಯನಾ? ನಾನಿನ್ನು ಮರೆಯೋದಕ್ಕಾಗುತ್ತಾ? ನಿನ್ನ ಜೊತೆ ಕಳೆದಂಥ ಒಳ್ಳೆ ಕ್ಷಣಗಳು, ನಿನ್ನ ಜೊತೆ ತೆಗೆದಂಥ ಸೆಲ್ಫಿಗಳು, ನಿನ್ನ ಜೊತೆ ಮಾತಾಡಿದಂಥ ಕಾಲ್ ರೆಕಾರ್ಡ್ಗಳು, ನಿನ್ನ ಜೊತೆ ಚಾಟ್ ಮಾಡಿದಂಥ ಮೆಸೇಜ್ಗಳು, ಇವೆಲ್ಲ ಸಾಫ್ಟ್ವೇರಿಂದ ಕಿತ್ತಾಕ್ಬೋದು. ಆದರೆ ನನ್ನ ಮೈಂಡಿಂದ ಹೇಗೆ ಕಿತ್ತಾಕಬೇಕು? ನನ್ನಿಂದ ಇದೆಲ್ಲ ಮರೆಯೋದಕ್ಕಾಗುತ್ತಾ? ಇದನ್ನೆಲ್ಲ ನೆನೆಸ್ಕೊಂಡಾಗ ನೀ ನನ್ನಿಂದ ದೂರ ಹೋಗೇ ಇಲ್ಲ ಅನಿಸುತ್ತೆ. ಇವತ್ತು ನೀ ನನ್ನ ಜೊತೆನೇ ಇದೆಯಾ? ಇಲ್ಲೇ ಎಲ್ಲೋ ನನ್ನ ಹತ್ರನೇ ಓಡಾಡ್ತಾ ಇದೆಯಾ? ನಿನ್ನ ಛಾಯೆ ನನ್ನ ಕಣ್ಣು ಮುಂದೆನೇ ಸುಳಿತಾ ಇದೆ. ನನ್ನ ಜೀವನದಲ್ಲಿ ಇವಾಗ ನನಗೆ 1 ನಿಮಿಷ ಕೂಡ ಪುರ್ಸತ್ತಿಲ್ಲ. ಇರೋ 24 ಗಂಟೆಯಲ್ಲಿ ನಿನ್ನನ್ನು ನೆನೆಸ್ಕೊಳ್ದೇ ಇರೋ ಕ್ಷಣ ಇಲ್ಲ. ನಿನ್ನ ಮೇಲೆ ನನಗೆ ಇವತ್ತಿಗೂ ಕೋಪ ಜಾಸ್ತಿ ಕಣೆ. ಆದರೆ ಅಷ್ಟೇ ನಾನು ನಿನ್ನ ಪ್ರೀತಿಸ್ತಾ ಇದ್ದೀನಿ, ಪ್ರೀತಿಸ್ತಾನೇ ಇರ್ತೀನಿ. ನನ್ನ ಕೋಪ ನಿಜ ಆಗಿತ್ತು, ನನ್ನ ಪ್ರೀತಿ ಸುಳ್ಳಾಗಿರಲಿಲ್ಲ. ನನ್ನ ಪ್ರೀತಿ ನನ್ನ ಮನಸ್ಸಿನ ಆಳದಲ್ಲಿ ಇವತ್ತಿಗೂ ಜೀವಂತವಾಗಿದೆ. ಅದಕ್ಕೆ ಮುಖ್ಯ ಕಾರಣನೇ ನೀನು. ಈ ಪುಟ್ಟ ಹೃದಯ ತುಂಬ ಕೊರಗ್ತಾ ಇದೆ. ನಿನ್ನ ನೆನಪಿನಲ್ಲೇ ಹಂತ ಹಂತವಾಗಿ ನೋವು ತಿಂತಾ ಇದೆ. ಒಂದೇ ಸತಿ ಪ್ರಾಣ ಹೊರಟು ಹೋಗಿದ್ದಿದ್ರೂ ಪರವಾಗಿರಲಿಲ್ಲ. ನಗನಗ್ತಾ ಉಸಿರು ನಿಲ್ಲಿಸ್ತಾ ಇದ್ದೆ. ನೀನಿಲ್ದೆ ಈ ಜಗತ್ತೇ ನಿಂತಂಗಾಗ್ತಾ ಇದೆ. ಈ ಉಸಿರು ಪ್ರತಿ ಕ್ಷಣನೂ ನಿನ್ನ ಹೆಸರೇ ಹೇಳಿ ಸಾಯೋ ಥರ ಮಾಡ್ತಾ ಇದೆ. ಮಾಡದೇ ಇರೋ ತಪ್ಪನ್ನು ನನ್ನಿಂದ ಒಪ್ಕೊಳ್ಳೋದಕ್ಕಾಗಲಿಲ್ಲ. ನಿನ್ನ ತಪ್ಪನ್ನು ಒಪ್ಕೊಂಡು ತಗ್ಗಿ ನಡೆಯುವಂಥ ಶಕ್ತಿಯೂ ನಿನ್ನಲ್ಲಿರಲಿಲ್ಲ. ಇನ್ನೊಬ್ಬರ ಮಾತು ಕೇಳಿ ನಿನ್ನನ್ನೇ ನಿನ್ನ ಬಲಿ ಕೊಟ್ಟೆ. ನಿನ್ನ ಆತ್ಮದ ಮಾತು ಕೇಳದೆ ನನ್ನನ್ನು ತಬ್ಬಲಿ ಮಾಡಿದೆ. ಅಷ್ಟಕ್ಕೂ ಈ ಶಿಕ್ಷೆ ಯಾರಿಗೆ? ಎಲ್ಲಿ ಹೋದವು ಆ ನಿನ್ನ ವಚನಗಳು? ಇವತ್ತಿಗೂ ನನ್ನ ಕಿವಿಯಲ್ಲಿ ಪಿಸುಗುಡುತ್ತಿವೆ ಆ ನಿನ್ನ ಮಾತುಗಳು. ನಿನ್ನ ಫೋಟೋ ನೋಡಿದಾಗ್ಲೆಲ್ಲ ಒಬ್ಬೊಬ್ಬನೇ ನಗ್ತಾ ಇರ್ತೀನಿ. ಯಾಕಂತಂದರೆ ನನ್ನ ಕಣ್ಣಿಂದ ಕಣ್ಣೀರು ಬಂದಾಗ್ಲೆಲ್ಲ ನೀ ನನ್ನ ಬಿಟ್ಟು ಹೋಗಿರುವಂಥ ಆ ದಿನಗಳು ತುಂಬ ಕಾಡೋದಕ್ಕೆ ಶುರು ಮಾಡುತ್ತೆ. ಹೇಳಿಕೊಳ್ಳುವುದಕ್ಕೆ ನನ್ನ ಹತ್ರ ತುಂಬ ಮಾತುಗಳಿವೆ. ಆದರೆ ಆ ಮಾತುಗಳನ್ನು ಕೇಳೋದಕ್ಕೆ ನೀ ನನ್ನ ಮುಂದಿಲ್ಲ. ಇವಾಗ ಹೇಳು, ನಿನ್ನನ್ನು ಮರೆತು ನಾನು ಬದುಕೋದಕ್ಕಾಗುತ್ತಾ? ನೀ ನನ್ನ ಜೊತೆಲೇ ಇದೆಯಾ ಅನ್ನೋ ಭ್ರಮೆಯಲ್ಲಿ ಬದುಕ್ತಾ ಇದ್ದೀನಿ. ಮನೆ ಬಾಗಿಲು ಮುಂದೆ ನಿಂತು ನೀ ಬರುವ ದಾರಿಯನ್ನು ಕಾಯ್ತಾ ಇದ್ದೀನಿ. ಇಂತಿ ನಿನ್ನ ಜೀವಂತ ಶವ.